ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಮ್ಮೆ ಕೂಲ್ ಹೋಮ್ ಟೆಕ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಬೋರ್ವೆಲ್ ಪಂಪ್ ಹಾಳಾದಾಗ ಅದನ್ನು ರಿಪೇರಿ ಮಾಡ್ಸೋಕ್ಕೆ ನೀವು ತೊಗೊಂಡೋಗ್ತೀರಲ್ಲ, ಅದು ಎಷ್ಟು ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಅಂದಾಜು ಮಾಹಿತಿನ ನಾನು ನಿಮ್ಮ ಮುಂದೆ ತರ್ತಾಯಿದ್ದೀನಿ ಆ್ಯಕ್ಚುಲಿ. ಓಕೆ, ಸೊ ಇದು ತುಂಬ ಫ್ಯಾಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಯಾವ ಮ್ಯಾನುಫ್ಯಾಕ್ಚರ್ ಯೂಸ್ ಮಾಡ್ತೀರಾ, ಯಾವ ಲೊಕೇಶನ್ಲಿದ್ದೀರಾ, ಮತ್ತು ಕೆಪಾಸಿಟಿ ಏನು, ಸಿಕ್ಕಾಪಟ್ಟೆ ವೇರಿಯಬಲ್ ಇದೆ ಆ್ಯಕ್ಚುಲಿ. ಓಕೆ, ಸೊ ಇವತ್ತಿನ ವೀಡಿಯೋದಲ್ಲಿ ಜಸ್ಟ್ ಫಾರ್ ರೆಫರೆನ್ಸಿಗೆ ನಾನೇನು ತೊಗೊಂಡಿದ್ದೀನಿ ಅಂದರೆ 40 ಸ್ಟೇಜು 4 HP ಟೆಕ್ಸ್ಮೋ ಟ್ಯಾರೋ ಪಂಪು. ಇದು ಬಂದುಬಿಟ್ಟು ಬೆಂಗಳೂರು ಲೊಕೇಶನಲ್ಲಿ ರಿಪೇರಿ ಮಾಡ್ಸೋಕ್ಕೆ ಎಷ್ಟು ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿನ ನಿಮ್ಮ ಮುಂದೆ ಶೇರು ಮಾಡ್ತಾಯಿದ್ದೀನಿ. ಫ್ರೆಂಡ್ಸು, 4 HP 40 ಸ್ಟೇಜ್ ಟೆಕ್ಸ್ಮೋ ಟ್ಯಾರೋ ಪಂಪು. ಸೊ ರಿಪೇರ್ ಚಾರ್ಜಸ್ ಎಷ್ಟಾಗುತ್ತೆ ಅಂತ ನೋಡೋಣ. ಸೊ ಈಗ ಫಸ್ಟಿಗೆ ಮೋಟ್ರ್ ಒಂದೇ ಹಾಳಾದರೆ ಎಷ್ಟು ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಸೊ ವೈಂಡಿಂಗ್ ಬಂದುಬಿಟ್ಟು 3,500, ಬುಷು ಲೇತ್ ವರ್ಕ್ 900, ಸ್ಪೇರ್ಸ್ ಈಗ ಬೇರಿಂಗ್ ಆ ಥರ ಏನೇ ಇದ್ರೆ 900, ಸರ್ವಿಸ್ ಚಾರ್ಜಸ್ 1,000 ಆಗುತ್ತೆ. ಬೋರ್ವೆಲ್ ಪಂಪ್ ಲಿಫ್ಟಿಂಗ್ ಮಿಷಿನ್. ಓಕೆ, ಸೊ ಇದು ಬಂದ್ಬಿಟ್ಟು ಒಂದು ಪಿಕಪ್ ವೆಹಿಕಲ್ಲು. ಸೊ ಅದು ಒಂದು 4,000 ರುಪೀಸು ಚಾರ್ಜ್ ಮಾಡ್ತಾರೆ. ಓಕೆ, ಸೊ ಇದು ಮೋಟ್ರದ್ದಾಯಿತು. ಇವಾಗ ಟೋಟಲ್ ಬಂದ್ಬಿಟ್ಟು ನಿಮಗೆ ಅರೌಂಡ್ 10,300 ರುಪೀಸ್ ಅಥವಾ 10,000 ರುಪೀಸ್ ಹತ್ರ ಆಗುತ್ತೆ ಆ್ಯಕ್ಚುಲಿ. ಓಕೆ, ಸೊ ಇವಾಗ ಪಂಪು ಬಂದ್ಬಿಟ್ಟು, ಸೊ ಇಂಪೆಲ್ಲರು ಮೇಯ್ನು ನಿಮ್ಗೆ ಗೊತ್ತಿರೋಂಗೆ, ಇಂಪೆಲ್ಲರು ಇಂಪಾರ್ಟೆಂಟ್ ಪಾರ್ಟು ಪಂಪಿಂದು. ಸೊ 40 ಸ್ಟೇಜ್ ಆಗಿರೋದ್ರಿಂದ 40 ಪೀಸು ಇಂಪೆಲ್ಲರ್ ತೊಗೊಂಡಿದ್ದೀನಿ. ಸೊ ಪರ್ ಇಂಪೆಲ್ಲರ್ ಪ್ರೈಸ್ ಬಂದ್ಬಿಟ್ಟು 110 ರೂಪಾಯಿ. ಸೊ ಇಂಟು 40 4,400 ರೂಪಾಯಿ ಆಯಿತು. ಸೊ ಸ್ಪೇರ್ಸ್ ಒಂದು 500 ರೂಪಾಯಿ, ಸರ್ವಿಸ್ ಚಾರ್ಜಸ್ ಒಂದು 1,000, ಬೋರ್ವೆಲ್ ಪಂಪ್ ಲಿಫ್ಟಿಂಗ್ ಮಿಷಿನು ಅದಕ್ಕೆ. ಓಕೆ, ಪಿಕಪ್ ವೆಹಿಕಲ್ಗೆ ಒಂದು 4,000 ರುಪೀಸು. ಸೊ ಟೋಟಲ್ಲು ಅರೌಂಡ್ 10,000 ರುಪೀಸು ಈ ಥರ ಚಾರ್ಜ್ ಆಗುತ್ತೆ. ಓಕೆ, ಸೊ ಇವಾಗ ಮೋಟರು ಮತ್ತು ಪಂಪು ಎರಡೂ ಫೇಲ್ ಆಗಿದೆ ಅಂತಂದರೆ ಅದಕ್ಕೆ ಎಷ್ಟು ಡೀಟೇಲು ನೋಡೋಣ ಬನ್ನಿ, ಏನು ಚಾರ್ಜಸ್ ಆಗುತ್ತೆ ಅಂತೇಳಿ. ಮೋಟರ್ ಬಂದುಬಿಟ್ಟು 6,300 ರೂಪಾಯಿ, ಪಂಪು ಬಂದುಬಿಟ್ಟು 5,300 ರೂಪಾಯಿ ಮುಂಚೆನೇ ನಾವು ನೋಡಿದ್ದೀವಿ ಮುಂಚೆ. ಸೊ ಲಿಫ್ಟಿಂಗು 4,000 ರೂಪಾಯಿ. ಸೊ ಎಲ್ಲ ಸೇರಿಬಿಟ್ಟು 16,200 ರೂಪಾಯಿ. ಸೊ 16,000 ಅಥವಾ 15,500-16,000 ರೂಪಾಯಿ ಈ ಥರ ಚಾರ್ಜಸ್ಸು ಒಂದು ಆಗುತ್ತೆ ಫ್ರೆಂಡ್ಸ್ ಆ್ಯಕ್ಚುಲಿ. ಓಕೆ, ಸೊ ಇನ್ನೊಂದು ಭಾಳ ಇಂಪಾರ್ಟೆಂಟ್ ವಿಷಯ ನಿಮಗೆ ಹೇಳಬೇಕು ಅಂತಂದರೆ, ಸೊ ನಿಮ್ಗೆ ಇಲ್ಲಿ ಕೊಟ್ಟಿರೋದು ಎಲ್ಲ ಪ್ರೈಸಸ್ಸು ಜಸ್ಟ್ ಫಾರ್ ಯುವರ್ ರೆಫರೆನ್ಸು ಅಥವಾ ಇನ್ಫಾರ್ಮೇಷನಿಗೆ ಮಾತ್ರ. ನಿಮಗೆ ಆ್ಯಕ್ಚುಲಿ ಫುಲ್ ಡೀಟೇಲ್ ಚಾರ್ಜಸ್ ಬೇಕು ಅಂತ ನಿಮ್ಮ ನಿಯರ್ ಬೈ ರಿಪೇರ್ ಸೆಂಟ್ರಿಗೆ ಹೋಗ್ಬಿಟ್ಟು ಅವ್ರ ಹತ್ರ ಫೈನಲ್ ಪ್ರೈಸಸ್ನ ತೊಗೊಂಡು ನೀವು ಮುಂದುವರಿಬೋದು ಫ್ರೆಂಡ್ಸ್ ಆ್ಯಕ್ಚುಲಿ. ಓಕೆ ಫ್ರೆಂಡ್ಸ್, ಬೋರ್ವೆಲ್ ಲಿಫ್ಟಿಂಗ್ ಪಿಕಪ್ ವೆಹಿಕಲ್ ಅಂತ ಹೇಳಿದ್ನ, ಅದು ಬಂದ್ಬಿಟ್ಟು ಇದೆ ಆ್ಯಕ್ಚುಲಿ. ಓಕೆ, ಇದನ್ನು ಇಲ್ಲಿ ಕಾಮನ್ ಆಗಿ ಬೆಂಗಳೂರಲ್ಲಿ ಎಲ್ಲ ಪಂಪ್ ಹಾಳಾದಾಗ ಲಿಫ್ಟ್ ಮಾಡೋಕ್ಕೆ ಇದನ್ನೇ ಯೂಸ್ ಮಾಡ್ತಾರೆ ಆ್ಯಕ್ಚುಲಿ. ಓಕೆ, ಮ್ಯಾನ್ಯಲ್ ಆಗಿ ಜಾಸ್ತಿ ಜನ ಲಿಫ್ಟ್ ಮಾಡೋಕ್ಕೆ ಹೋಗಲ್ಲ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ, ಬಟ್ ಸಬ್ಸ್ಕ್ರೈಬ್ ಮಾತ್ರ ಖಂಡಿತ ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಇನ್ನೊಂದೇ ಮಾತ್ರ.